ವೀಕ್ಷಕರೇ ದಕ್ಷ ಭೋಜನಕ್ಕೆ ಸ್ವಾಗತ. ನಾನು ಎಂ ಕುಮಾರ್. ಇವತ್ತು ನಾನ್ ವೆಜ್ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಮಂಡ್ಯದಿಂದ 7 ಕಿಲೋಮೀಟರ್ ದೂರದಲ್ಲಿರುವಂಥ ತಗ್ಗಳಿಗೆ ಬಂದಿದ್ದೀವಿ. ತಗ್ಗಳ್ಳಿ ಕಾಲು ಸೂಪು ಇಡ್ಲಿಕ್ಕೆ ತುಂಬ ಫೇಮಸ್ಸು. ಲೋಕಿ ಹೋಟ್ಲು ಅಂತ ಪ್ರಸಿದ್ಧಿಯಾಗಿರುವಂಥ ಈ ಲೋಕಿ ಹೋಟೆಲಲ್ಲಿ ತಲೆ ಮಾಂಸ, ಬೋಟಿ, ಕೈಮಾ, ಕಬಾಬು, ರೋಟಿ, ಇಡ್ಲಿ, ಕಾಲು ಸೂಪು ಹಿಂಗೆ ನಾನಾ ವೆರೈಟಿ ಮಾಡ್ತಾರೆ. ಅಂದರೆ ಇಡ್ಲಿ ಕಾಲು ಸೂಪು ತುಂಬ ಫೇಮಸ್ಸು. ಇಲ್ಲಿ ಸುತ್ತಮುತ್ತ ಅಕ್ಕಪಕ್ಕದ ಹಳ್ಳಿಯಿಂದ ಬಂದು ಈ ಸವಿನ ಈ ರುಚಿನ ಸವಿಯೋಕ್ಕೆ ತುಂಬ ಊರಿಂದ ಬರ್ತಾರೆ. ಮಂಡ್ಯದಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ. ತುಂಬ ಫೇಮಸ್ ಆಗಿದೆ ಲೋಕಿ ಹೋಟ್ಲ್ ಅಂತಲೇ ತುಂಬ ಫೇಮಸ್ ಆಗಿದೆ. ಹಾಗಾಗಿ ಈ ಹೋಟ್ಲಲ್ಲಿ ನಾವು ಇವತ್ತು ಕಾಲು ಸೂಪು ಇಡ್ಲಿನ ಸವಿಯೋಕ್ಕೆ ಅಂತ ನಾನು ನಮ್ಮ ಸ್ನೇಹಿತರು ಶಶಿಯವರು ಇದಕ್ಕೆ ಬಂದಿದ್ದೀನಿ. ಶಶಿಯವರು ನಮಸ್ತೆ. ನಮಸ್ಕಾರ ಸರ್. ಇವತ್ತು ನಾವು ನೀವಿಬ್ಬರೂ ಲೋಕಿ ಹೋಟ್ಲಲ್ಲಿ ಏನು ಇಡ್ಲಿ ಕಾಲು ಸೂಪ್ ತಿನ್ನಬೇಕು ಅಂತ ಬಂದಿದ್ದೀವಿ. ನೀವು ಇಡ್ಲಿ ಕಾಲು ಸೂಪ್ ಎಲ್ಲಾರು ಟೇಸ್ಟ್ ಮಾಡಿದ್ದೀರಾ ಸರ್? ಸುಮಾರು ಕಡೆ ಟೇಸ್ಟ್ ಮಾಡಿದ್ದೀವಿ. ಇವತ್ತು ಸ್ಪೆಷಲ್ ಅಂತ ಇಲ್ಲಿ ಕರ್ಕೊಬಂದಿದ್ದೀರಾ, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ಶರ ಸ್ನೇಹಿತರೆ ಬನ್ನಿ, ಲೋಕಿ ಹೋಟ್ಲಲ್ಲಿ ಹೇಗೆ ಟೇಸ್ಟ್ ಇರ್ತದೆ ಅಂತ ನೋಡಿ ಈ ಹೋಟ್ಲು ಓನರ್ನ ಮಾತಾಡ್ಸೋಣ. ಬನ್ನಿ ವೀಕ್ಷಕರೆ. ವೀಕ್ಷಕರ ನಮಸ್ಕಾರ. ಇವತ್ತು ಲೋಕಿ ಹೋಟ್ಲ್ ಅಂತ ಖ್ಯಾತಿಯಾಗಿರುವಂತ ನಮ್ಮ ಲೋಕಿ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಮ್ಮ ಲೋಕಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ನಮಸ್ತೆ ಸರ್. ಸರ್ ನಿಮ್ದು ಲೋಕಿ ಹೋಟ್ಲ್ ಅಂತಾನೆ ಫೇಮಸ್ ಆಗೈತೆ. ಇವಾಗ ನಾವು ಅಡ್ರೆಸ್ ಕೇಳಕೋ ಬರ್ಬೇಕು ಅಂದ್ರೆ ಲೋಕಿ ಹೋಟ್ಲ್ ಎಲ್ಲೈತೆ ಅಂತ ಕೇಳಿದ್ರೆ ನಿಮ್ದು ಒಂದು ಬೋಲ್ಡು ಇಲ್ಲ. ಲೋಕಿ ಹೋಟ್ಲ್ ಅಂದ್ರೆ ಅಷ್ಟೊಂದು ಫೇಮಸ್ ಆಗೈತೆ ಸರ್. ಈಗ ಎಷ್ಟು ವರ್ಷದಿಂದ ಹೋಟ್ಲ್ ಮಾಡ್ತಾ ಇದ್ರಿ ಸರ್? ಸರ್ 20 ವರ್ಷ ಆಯ್ತು. ಸರ್ 20 ವರ್ಷದಿಂದ ಮಾಡ್ತಾ ಇದೀವಿ. ನಮ್ದು ಕಾಲು ಸೊಪ್ಪೆ ಮೆನಸು, ಅದರಿಂದ ನಾವು ಒಂದು 7-8 ವರ್ಷ ಆಯ್ತು ಕಾಲು ಸೊಪ್ಪು. ಕಾಲು ಸೊಪ್ಪಿಗೆ ಕಾಂಬಿನೇಷನ್ ಏನ್ ಸರ್? ಸರ್ ಕಾಂಬಿನೇಷನ್ ಇಡ್ಲಿ ಇದೆ, ದೋಸೆ ಐತೆ, ಇಡ್ಲಿ ಚಿಕನ್ ಬಿರಿಯಾನಿ ಸಿಗುತ್ತೆ. ಓಕೆ ಸರ್. ಇದು ಚಿಕನ್ ಬಿರಿಯಾನಿ, ಆಮೇಲೆ ಕೈಮಾ ಸರ್? ಕೈಮಾ ಐತೆ. ಹಾ ಸರ್. ತಲೆ ಮಾಂಸ, ಬೋಟಿ, ಹಾ ಸರ್, ಚಿಕನ್, ಮಟನ್, ಕಬಾಬು. ಬೆಳಿಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್? 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಂಕ ಸಿಗುತ್ತೆ ಸರ್? ಸರ್ ಕಾಲು ಸೂಪ್ ಮಾತ್ರ ಭಾನುವಾರ ಒಂದು 10:30 ಗಂಟೆ ಕ್ಲೋಸ್. ವೀಕ್ಷಕರೇ ತುಂಬಾ ಕಾಲು ಸೂಪ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ಬೋದು ನೀವು ಕಾಲು ಸೂಪ್ ಯಾವ ತರ ಬೆಂದೈತೆ ಅಂತ. ಕಾಲು ಸೂಪು ಎಷ್ಟೇ ಮಾಡಿದ್ರು 10-11 ಗಂಟೆಗೆ ಕಾಲು ಸೂಪು ಖಾಲಿಯಾಗುತ್ತೆ. ನೀವೇನೇ ತಿನ್ಬೇಕು ಅಂತಂದ್ರೂ 8-8:30 ನಮ್ಮ ಲೋಕಿಯವರ ಹೋಟ್ಲಿಗೆ ಬರ್ತೀನಿ ಅಂತಂದ್ರೆ ನಿಮ್ಗೆ ಅದ್ದೂರಿಯಾಗಿ ಸೂಪರ್ ಆಗಿರುವಂತ ಕಾಲು ಸೂಪು ಇಡ್ಲಿ ಕಾಂಬಿನೇಷನ್ ಸಖತ್ತಾಗಿರ್ತದೆ. ಬಂದು ಒಂದ್ಸಲ ಟೇಸ್ಟ್ ಮಾಡಿ ಸ್ನೇಹಿತರೆ. ಎಷ್ಟು ವರ್ಷದಿಂದ ಈ ಹೋಟ್ಲಿದೆ ಸರ್? ಸರ್ 20 ವರ್ಷ ಆಯ್ತು. 20 ವರ್ಷ 20 ವರ್ಷದಿಂದ ನೀವೇ ಮಾಡ್ತಾ ಇದ್ದೀವಿ. ಓಕೆ, ಎಷ್ಟು ಜನ ವರ್ಕರ್ ಇದೆ ಸರ್? ಒಂದು 8-9 ಜನ. 8-9 ಜನ. ಈಗ 8-9 ಜನಕ್ಕೆ ಅವ್ರಿಗೆ ಜೀವನ ಕೊಟ್ಟು ನೀವು ಇದ್ರಲ್ಲಿ ಜೀವನ ಮಾಡಿ ಜನಗಳಿಗೆ ಒಂದು ಸರ್ವಿಸ್ ಕೊಡ್ತಾ ಇದೀವಿ. ಹೌದು ಸರ್. ಓಕೆ ಸರ್, ಒಳ್ಳೇದಾಗ್ಲಿ ಸರ್. ಇನ್ನೂ ದೊಡ್ಡದು ಮಾಡಮ ಅಂತಿದ್ದೀವಿ. ಓಕೆ ಸರ್, ನೋಡ್ಮಾ ಕಾಲಾವಕಾಶ ಬಂದ್ರೆ ಈ ಹೋಟ್ಲು ದೊಡ್ಡದಾಗ ಮಾಡಕ್ಕೆ ದೇವರು ಎಲ್ಲನ ಸಕಲ ಐಶ್ವರ್ಯವನ್ನು ಕೊಟ್ಟು ಹಿಂಗೆ ಹೆಚ್ಚು ಜನಕ್ಕೆ ಸರ್ವಿಸ್ ಕೊಡಿ ಅಂತ ನಾವು ಆಶಿಸ್ತೀವಿ ಸರ್, ನಮ್ಮ ವಾಹಿನಿ ಕಡೆಯಿಂದ. ನಮಸ್ಕಾರ ಸರ್. ವೀಕ್ಷಕರೇ ಕಾಲು ಸೂಪು ಇಡ್ಲಿ ಅದಕ್ಕೆ ಸೇರುವ ನೋಡ್ತಾ ಇದ್ರೆ ಬಾಯಿನಿಂದ ಬರ್ತಾ ಇದೆ. ನೀವು ಯಾವಾಗ ಟೇಸ್ಟ್ ಮಾಡ್ತೀರಾ? ಟೇಸ್ಟ್ ಮಾಡಿ ನಮ್ಮ ಈ ಕೆಳಗಡೆ ಕಾಮೆಂಟ್ ಮಾಡಿ. ಶಶಿಯವರ ಏನ್ ಅನಿಸ್ತಾ ಇದೆ ನೋಡ್ತಿದ್ರೆ? ಈಗಲೇ ಖಾಲಿ ಮಾಡೋಣ ಅನಿಸ್ತಾ ಇದೆ. ತುಂಬಾ ಸಾಫ್ಟ್ ಆಗಿದೆ ಇಡ್ಲಿ. ವಾ, ತುಂಬಾ ಅದ್ಭುತವಾಗಿದೆ.
ವೀಕ್ಷಕರ ಜೀವನದಲ್ಲಿ ಒಂದ್ಸಲನಾದ್ರೂ ಟೇಸ್ಟ್ ಮಾಡಬೇಕು. ಆ ಮಟ್ಟಕ್ಕೆ ಅದ್ಭುತವಾಗಿದೆ. ನೀವು ನೋಡ್ತಾ ಇರ್ಬೋದು ಕಾಲು ಯಾವ ತರ ಎಷ್ಟು ನೀಟಾಗಿ ಬೆಂದೈತೆ ಅಂತ ನೋಡಿ, ಉದುರೋಗ್ತಾ ಇದೆ. ಶಶಿ ಅವರ ಕಾಲು ಹೇಗಿದೆ ಅಂತ ನಾವು ಟೇಸ್ಟ್ ಮಾಡಿ. ತುಂಬಾ ಸುಡ್ತಾ ಇದೆ, ಬಾಯಿಗೆ ಇಡಬೇಕು ಅಂತಂದ್ರೆ ಏನೋ ಬಾಯಲ್ಲಿ ನೀರು ಬರ್ತಾ ಇದೆ. ಆ ಮಟ್ಟಕ್ಕಿದೆ. ಹೌದೌದು ಶಶಿ, ಯಾಕೆ ನಾನು ತುಂಬಾ ಕಡೆ ಟೇಸ್ಟ್ ಮಾಡಿದ್ದೀನಿ, ಈ ಮಟ್ಟಕ್ಕೆ ನೀಟಾಗಿ ಎಲ್ಲೂ ಬೆಂದಿರಲ್ಲ. ಯಶೋ ಅಲ್ಟಿಮೇಟ್. ಶಶಿ ಅವ್ರಿಗೆ ಇವತ್ತು ಬಿಟ್ರೆ ಗಮ್ಮಿ ಅಂದ್ರೆ ಒಂದು ಹತ್ತು ಕಾಲಂತೂ ತಿಂತಾರೆ. ವೀಕ್ಷಕರ ಬಂದು ನೀವು ಒಂದ್ಸಲ ಈ ಲೋಕಿ ಹೋಟ್ಲಲ್ಲಿ ಕಾಲು ಸೂಪನ್ನ ಟೇಸ್ಟ್ ಮಾಡಿ,